ಸೊ ಹಾಯ್ ಹೆಲೋ ನಮಸ್ಕಾರ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇದು ಮುನ್ನಾರ್ ವ್ಲಾಗ್ ಇದ್ದು ಲಾಸ್ಟ್ ವೀಡಿಯೋ ಅಂದರೆ ಥರ್ಡ್ ಪಾರ್ಟ್ ಆಗಿರ್ತದೆ. ಸಪೋಸ್ ನೀವು ಫಸ್ಟ್ 2 ವೀಡಿಯೋ ನೋಡಿಲ್ಲ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಸೊ ಟ್ರೆಕ್ಕಿಂಗನ್ನು ಈ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಟ್ರೆಕ್ಕಿಂಗನ್ನು ಮುಗಿಸಿಕೊಂಡು ಬಂದು ವಿ ಹ್ಯಾಡ್ ಕಮ್ ಟು ದಿಸ್ ರೆಸಾರ್ಟ್ ತುಂಬ ಚೆನ್ನಾಗಿತ್ತು. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಆಮೇಲೆ DJ ಕೂಡ ಇತ್ತು. ಅದನ್ನೆಲ್ಲ ಶೂಟ್ ಮಾಡಲಿಕ್ಕೆ ಹೋಗಲಿಲ್ಲ ಬಿಕಾಸ್ ಪರ್ಸನಲಿ ಐ ವಾಂಟೆಡ್ ಟು ಎಂಜಾಯ್. ಇದು ನಮ್ಮ ರೂಮ್ ಆಗಿತ್ತು, ತುಂಬ ಚೆಂದ ಇತ್ತು ರೂಮು. 3-4 ಮೆಂಬರ್ಸ್ ಶೇರಿಂಗ್ ಇದ್ದು ರೂಮ್ ಇತ್ತು. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ ಒಂದು ರಾತ್ರಿ ಹೇಗೆ ಕಳೆದೋಗಿದ್ದು ಅಂತವೇ ಗೊತ್ತಾಗಲಿಲ್ಲ. ಗೌಜಿ ಗಮ್ಮತ್ತಲ್ಲಿ ಹೇಗೆ ಕಳೆದೋಯ್ತು ಅಂತವೇ ಗೊತ್ತಾಗಲಿಲ್ಲ. ಸೊ ಫೈನಲಿ ಮರುದಿವಸ ಫ್ರೆಶ್ ಅಪ್ ಆಗಿ ವಿ ವೇರ್ ಆನ್ ದ ವೇ ಟು ಮುನ್ನಾರ್. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇನ್ನೇನು ಹೊರಡುವ ಟೈಮ್ ಆಗಿತ್ತು ಮುನ್ನಾರಿಗೆ ಹೋಗಲಿಕ್ಕೆ. So guys, finally we are on the way to Munnar and behind me are the tea estates. It's so beautiful ಆಯ್ತಾ, ತುಂಬ ಅಂದರೆ ತುಂಬ ಚೆಂದಾಗಿ ಉಂಟು. ಆ್ಯಂಡ್ ಸೊ ಅಲ್ಲೆಲ್ಲ ಹಿಲ್ ಸ್ಟೇಷನ್ಸ್ ನೋಡ್ಬೋದು, ಮೌಂಟೇನ್ಸ್ ತೋರಿಸ್ತೇನೆ ವೇಟ್. ಸೊ ನೋಡಿ ಗೈಸ್, ಮೌಂಟೇನ್ ವಿ ಜಸ್ಟ್ ಸ್ಟಾಪ್ ಸಿಂಪ್ಲಿ ಫಾರ್ ಸೀಯಿಂಗ್ ದ ವ್ಯೂಸ್. ಫುಲ್ ಅಂದರೆ ಫುಲ್ ಟೀ ಎಸ್ಟೇಟ್ಸ್ ಸೂಪರ್ ಆಗಿ ಉಂಟು. ಈಗ ಫಸ್ಟ್ ನಾವು ಬ್ರೇಕ್ಫಾಸ್ಟ್ ಮಾಡಿ ಹೊರಟಿದ್ದೇವೆ. ದಿಸ್ ಈಸ್ ದ ಡೇ 2 ಆಫ್ ಎಕ್ಸ್ಪ್ಲೋರಿಂಗ್ ದ ಮುನ್ನಾರ್. ಆ್ಯಂಡ್ ಎಲ್ಲಿ ಹೋಗೋದು ಅಂದರೆ ರೋಡ್ಸ್ ಎಲ್ಲ ತುಂಬ ಚೆನ್ನಾಗಿ ಉಂಟು. ಸೊ ಫಸ್ಟ್ ಒಂದು ಡ್ಯಾಮ್ ವಿಸಿಟ್ ಮಾಡಲಿಕ್ಕಿದ್ದೇವೆ, ಆಮೇಲೆ ಫಾಲೋಡ್ ಬೈ ಎಕೋ ಪಾಯಿಂಟ್, ರೋಸ್ ಗಾರ್ಡನ್ಸ್ ಎಕ್ಸೆಟ್ರಾ. ಆ್ಯಂಡ್ ಹಾಗೆ ಇಲ್ಲಿ ರೋಡಲ್ಲಿ ಅಷ್ಟು ವೆಹಿಕಲ್ ಕೂಡ ಇಲ್ಲ, ಬಟ್ ಇಟ್ಸ್ ಅ ವೆರಿ ಸ್ಟೀಪ್ ರೋಡ್. ಸೊ ದ ವೆಹಿಕಲ್ ವಿಲ್ ಬಿ ಮೂವಿಂಗ್ ಸ್ಲೋ ಆಲ್ಸೋ. ಸೊ ನಮ್ಮ ಬಸ್ ಸ್ಲೋ ಹೋಗ್ತಾ ಉಂಟು, ಬಟ್ ಸ್ಟಿಲ್ ಆದಷ್ಟು ಬೇಗ ಮುಟ್ಟುವ. ಆ್ಯಂಡ್ ಲೆಟ್ಸ್ ಎಕ್ಸ್ಪ್ಲೋರ್ ಮುನ್ನಾರ್. ಸೊ ವಿ ಹ್ಯಾವ್ ಅರೈವ್ಡ್ ಅಟ್ ಮಧುಪೆಟ್ಟಿ ಡ್ಯಾಮ್. ಆ್ಯಂಡ್ ಸುಮಿತ್, ಹೌ ವಾಸ್ ಯುವರ್ ಎಕ್ಸ್ಪೀರಿಯನ್ಸ್? ಈ ತನಕ ನಡೆದಂತಹ ಕಾರ್ಯಗಳಲ್ಲಿ ಎಲ್ಲ ಸುಮಂಗಳವಾಗಿ ನಡೆಯುತ್ತಿದೆ. ಈಗ ನಾವು ಮಾಡುಪೆಟ್ಟೆ ಡ್ಯಾಮಿಗೆ ಬಂದಿದ್ದೇವೆ. ಅಂಗಡಿ ಎಲ್ಲ ಗಮ್ಮತ್ತುಂಟು, IB ನಡೀತಾ ಉಂಟು. ಇದಿನ್ನು ಇಲ್ಲಿ ತನಕ ನಡೆದ ಕತೆ. ಎಸ್, ಮಧುಪೆಟ್ಟಿ ಡ್ಯಾಮಿಂದ ಸ್ವಲ್ಪ ಎದುರುಗಡೆ ಬಂದರೆ ನಮಗೆ ಎಕೋ ಪಾಯಿಂಟ್ ಸಿಗ್ತದೆ. ಸೊ ಎಕೋ ಪಾಯಿಂಟಲ್ಲಿ ಏನಂದರೆ, ಇಲ್ಲಿ ಒಂದ್ಸಲ ಕಿರ್ಚಿದ್ರೆ ಎಕೋ ಆಗ್ತದೆ, ಒಂದು 9 ಸಲ ಎಕೋ ಆಗ್ತದೆ. ಸೊ ಇದೆಲ್ಲರೂ ಕಿರಿಸಿದ್ದಾರೆ, ನಿಮಗೆ ಕೇಳಿಸ್ತಾ ಉಂಟಲ್ಲ. ನಾವು ಸಹ ಕಿರ್ಚುವ, ನೋಡುವ, ಎಲ್ಲರೂ ಬರಲಿ, ಆಮೇಲೆ ನಾವು ಸಹ ಕಿರ್ಚುವ. ಎಷ್ಟು ಸಲ ಕೇಳ್ತದೆ ನೋಡುವ. ನಿಮ್ಗೆ ಎಷ್ಟು ಸಲ ಕೇಳಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ, ನೋಡುವ, ಕಿರ್ಚುವ. ಓಕೆ ಗೈಸ್, ಸೊ ನಾವು ವಿ ಆರ್ ಅಟ್ ದ ಎಕೋ ಪಾಯಿಂಟ್. ನಾನು ಸ್ಕ್ರೀನ್ ಮಾಡ್ತೇನೆ, ಎಕೋ ಕೇಳಿಸ್ತದ ಅಂತ ನೋಡುವ. 3, 2, 1. ಎಕೋ ಪಾಯಿಂಟ್ ಆದಮೇಲೆ ಸ್ವಲ್ಪ ಟೀ ಎಸ್ಟೇಟ್ಸ್ ಅನ್ನೆಲ್ಲ ಸ್ವಲ್ಪ ನೋಡಿ, ಆಮೇಲೆ ವಿ ವೆಂಟ್ ಟು ಕೇರಳ ಫಾರ್ಮ್ ಹೌಸ್. ಅಲ್ಲಿ ತುಂಬ ಮೆಡಿಸಿನಲ್ ಪ್ಲ್ಯಾಂಟ್ಸ್, ಆಮೇಲೆ ಟೀ ಪ್ಲ್ಯಾಂಟೇಷನ್, ಆಮೇಲೆ ಒಂದಿಷ್ಟು ಪರ್ಫ್ಯೂಮ್ಸ್ಗಳ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದರು. ಬಟ್ ಅನ್ಫಾರ್ಚುನೇಟ್ಲಿ ಅದು ಕೇರಳ ಗೌರ್ಮೆಂಟ್ ಥ್ರೂ ರನ್ ಆಗೋದು. ಸೊ ಬಟ್ ದೇರ್ ವಾಸ್ ನೋ ಪರ್ಮಿಷನ್ ಫಾರ್ ಡೂಯಿಂಗ್ ದ ವಿಡಿಯೋ. ಆ್ಯಂಡ್ ನೌ ವಿ ಆರ್ ಬ್ಯಾಕ್ ಟು ಅದಿಮಾಳಿ, ಐ ಥಿಂಕ್, ಸಾರಿ ಇಫ್ ಐ ಆಮ್ ರಾಂಗ್, ಟು ದ್ಯಾಟ್ ಪ್ಲೇಸ್. ಆ್ಯಂಡ್ ನಾಳೆ ಬೆಳಗ್ಗೆ ಒಂದು 8 ಗಂಟೆ ಅಷ್ಟೊತ್ತಿಗೆ ವಿಲ್ ಬಿ ರೀಚಿಂಗ್ ತಲಪಾಡಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಫ್ ಯು ಲೈಕ್ ದಿಸ್ ವಿಡಿಯೋ, like, share, subscribe. Until the next vlog, take care, see you and bye bye.